2020ರ ಆಟೋ ಎಕ್ಸ್ಪೋದಲ್ಲಿ ಮಾರುತಿ ಸುಜುಕಿ ಕಂಪನಿಯು ಫ್ಯೂಚರೋ ಈ ಕಾನ್ಸೆಪ್ಟ್ ಕಾರನ್ನು ಅನಾವರಣಗೊಳಿಸಿದೆ. ಈ ಕಾನ್ಸೆಪ್ಟ್ನೊಂದಿಗೆ ಮಾರುತಿ ಸುಜುಕಿ ಕಂಪನಿಯು ಕಾನ್ಸೆಪ್ಟ್ ಸ್ಟಡಿ ಎಸ್ಯುವಿಯನ್ನು ಪ್ರದರ್ಶಿಸಿದೆ. ಇದು ಕೂಪೆ ಎಸ್ಯುವಿಯ ಬಾಡಿ ಸ್ಟೈಲ್ನ ಮಾದರಿಯಲ್ಲಿ ಹೊಸ ಗ್ಲೋಬಲ್ ಡಿಸೈನ್ ಭಾಷೆಯನ್ನು ಪ್ರದರ್ಶಿಸುತ್ತದೆ. ಮಾರುತಿ ಸುಜುಕಿಯ ಫ್ಯೂಚರೋ ಯು ಕಾನ್ಸೆಪ್ಟ್ ಕೂಪೆ ರೂಫ್ ಲೈನ್ ಅನ್ನು ಹೊಂದಿದೆ. ಈ ಕಾರಿನ ದೊಡ್ಡದಾದ ಹಾಗೂ ಬೋಲ್ಡ್ ಆದ ಮುಂಭಾಗವು ಕಾರಿಗೆ ಅಗ್ರೆಸಿವ್ ಲುಕ್ ಅನ್ನು ನೀಡುತ್ತದೆ. ಈ ಕಾರು ದೊಡ್ಡ ಎಲ್ಇಡಿ ಡಿಆರ್ಎಲ್ ಹಾಗೂ ಎಲ್ಇಡಿ ಟೇಲ್ ಲೈಟ್ ಗಳನ್ನು ಹೊಂದಿರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಜನತೆಯನ್ನು ಆಕರ್ಷಿಸಲಿದೆ. ಫ್ಯೂಚರೋ ಈ ಕಾನ್ಸೆಪ್ಟ್ ಕಾರಿನ ಅನಾವರಣದಿಂದಾಗಿ ಮಾರುತಿ ಸುಜುಕಿ ಕಂಪನಿಯು ಕಾಂಪ್ಯಾಕ್ಟ್ ಎಸ್ಯುವಿ ಸೆಗ್ಮೆಂಟ್ ಅನ್ನು ಪ್ರವೇಶಿಸಿದಂತಾಗಿದೆ. ಇದರಿಂದಾಗಿ ಮಾರುತಿ ಸುಜುಕಿ ಕಂಪನಿಯು ಈ ಸೆಗ್ಮೆಂಟ್ನಲ್ಲಿ ಕಿಯಾ ಸೆಲ್ಟೋಸ್, ಹ್ಯುಂಡೈ ಕ್ರೆಟಾ, ಟಾಟಾ ಹ್ಯಾರಿಯರ್ ಹಾಗೂ ಎಂಜಿ ಎಕ್ಟರ್ ಕಾರುಗಳಿಗೆ ಪೈಪೋಟಿ ನೀಡಲಿದೆ. ಮಾರುತಿ ಸುಜುಕಿ ಕಂಪನಿಯು ಎಸ್ಯುವಿ ಸೆಗ್ಮೆಂಟ್ನಲ್ಲಿ ಸೀಮಿತ ಸಂಖ್ಯೆಯಲ್ಲಿದೆ. ಮತ್ತಷ್ಟು ಆಟೋಮೊಬೈಲ್ ಸಂಬಂಧಿತ ಸುದ್ದಿಗಳಿಗಾಗಿ ಡ್ರೈವ್ ಸ್ಮಾರ್ಟ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.